ಪ್ರಬೋಧಕ ಸುಖದಾಯಕ ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಹೇ ವಿನಾಯಕ ಪ್ರಬೋಧಕ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಇಂದೂರ ಶೋಭಿತ ಇಂದ್ರಾದಿ ಸಂಸ್ಥಿತ ಚಂದ್ರಲೇಪಿತ ಅಂಬುರಕ್ಕ ಅಂಧರವೇಣಿತ ಹೇಮಮರಯುತ ಅಂಬಿಕೆ ಚರಣಕ್ಕೆ ಅಂಬಾಸುತ ಹೇ ಗಣನಾಯಕ ವಿಘ್ನವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಬುದ್ಧಿ ಪ್ರಬೋಧಕ ಸುಖದಾಯಕ. ಮನಸ್ ಮಾಡ್ರಿ. ಶಿವಾನಂದ ಲಹರಿ ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗ ಇವರಿಂದ ಕೇಳಿ ಆನಂದಿಸಿ. ಓಂ ನಮಃ ಶಿವಾಯ. ಬೃಂಗೇಶ ನಟನೋತ್ಕಟ ಶ್ರೀಮದ್ರಾಣಿ ಪುರನ್ಮಾಧವ ಆಹ್ಲಾದೋ ನಾದಯುತೋ ಮಹಾಶಿಖರವಪು ಪಂಚೇಶುಣಾಚಾಗೃಹ ತತ್ಪಕ್ಷಃ ಸುಮನೋವನೇತು ಸ ಪುನಃ ಸಾಕ್ಷಾನ್ಮದೀಯೇ ಮನೋರಾಜೀವೇ ಭ್ರಮರಾಧಿಪೋ ವಿಹರತಾಂ ಶ್ರೀಶೈಲವಾಸಿ ವಿಭುಃ. ಭ್ರಮರಾಂಬಿಕೆಯ ಇಚ್ಛೆಗನುಸಾರವಾಗಿ ಉತ್ಕಟ ನರ್ತನವನ್ನು ಮಾಡುತ್ತಿರುವ ಗಜಾಸುರನ ಮದವನ್ನು ಸೆಳೆಯುವ ಶೋಭಿಸುವ ವಿಷ್ಣುವಿಗೆ ಆಹ್ಲಾದವನ್ನುಂಟು ಮಾಡುತ್ತಿರುವ ಪ್ರಣವನಾದವನ್ನು ಮಾಡುತ್ತಿರುವ ಮಹಾಪ್ರಮಾಣದ ಶ್ವೇತಕಾಯನಾಗಿರುವ ಮನ್ಮಥನಿಂದ ಆಧರಿಸಲ್ಪಟ್ಟಿರುವ ಸತ್ಯವೆಂಬ ರೆಕ್ಕೆಯನ್ನುಳ್ಳ ಭೂ ಶ್ರೀಶೈಲವಾಸಿಯೂ ಆದ ಮಲ್ಲಿಕಾರ್ಜುನನೆಂಬ ಭ್ರಮರಾಧಿಪನು ಸತ್ಪುರುಷರ ಮನಸ್ಸೆಂಬ ವನದಲ್ಲಿಯೂ ಮತ್ತು ನನ್ನ ಮನಕಮಲದಲ್ಲಿಯೂ ವಿಹರಿಸಲಿ. ಕಾರುಣ್ಯಾಮೃತವರ್ಷಿಣಂ ಘನವಿಪದ್ಮೀಷ್ಮಾತಿಭಾಕರ್ಮಟಂ ವಿದ್ಯಾ ಸಸ್ಯ ಫಲೋದಯಾಯ ಸುಮನಸ್ಸಂ ಸೇವ್ಯಮಿಚ್ಛಾಕೃತಿಂ ನೃತ್ಯಸ್ತಮಯೂರಮಸ್ತ್ರಿನಿಲಯಂ ಚಂಚಜಟಾಮಂಡಲಂ ಶಂಭೋ ವಾಚತಿ ನೀಲಕಂಧರ ಸದಾ ತ್ವಾಂ ಮೇ ಮನಶ್ಚಾತಕಃ. ಹೇ ಶಂಭೋ ನೀಲಕಂಠ, ಕರುಣೆಯೆಂಬ ನೀರನ್ನು ವರ್ಷಿಸುತ್ತಿರುವ ಘನವಾದ ವಿದ್ಯುತ್ಗಳೆಂಬ ವಿಷಯದ ತಾಪವನ್ನು ಹೋಗಲಾಡಿಸುವುದರಲ್ಲಿ ಕುಶಲರಾದ ತಮ್ಮ ವಿದ್ಯೆ ಎಂಬ ಸತ್ಯವು ಫಲವನ್ನು ಕೊಡದೆಂದು ವಿದ್ವಾಂಸರಿಂದ ಸದಾ ಕೈಗೊಳ್ಳುವವರಾದ ಶ್ರೇಷ್ಠೆಯಿಂದ ಕರ್ಮವನ್ನು ಅಡಕಲ್ಲ ರಕ್ಷಿಸುತ್ತಿರುವ ಮಯೂರವನ್ನುಳ್ಳ ಬೆಟ್ಟವನ್ನು ಆಶ್ರಯವಾಗಿ ಬಂಧಿಸಿರುವ ಚಂದ್ರವಾದ ವಿಷಯಗಳನ್ನು ಧರಿಸಿರುವ ಇದನ್ನು ನಾನು ಸದಾ ಆಕರ್ಷಣನ್ನು ತೀರ್ಥಕಾರಿ ಹೊಂದಿರುವುದರಿಂದ ಸ್ಥಿತಿಯೆಂದು ಸರ್ಪರಾಜನನ್ನು ನಡೆಸಿರುವುದರಿಂದ ಕಲಾಪೆಯೆಂದು ನಮಸ್ಕರಿಸಿದವರನ್ನು ಅನುಗ್ರಹಿಸುವ ಪ್ರಣವೋಪದೇಶದ ಶಬ್ದದಿಂದ ಕೂಡಿರುವ ಕಾರಣ ಕೇಟೆಯುಳ್ಳವನೆಂದು ಯಾವನು ಇಷ್ಟಪಡುತ್ತಾನೆಯೋ ಅಂತ ನಮ್ಮಲ ವರ್ಣರು ಜನಸುಂದರಿಯುವಾದ ಶೈಲಜೆಯನ್ನು ನೋಡಿ ಆನಂದದಿಂದ ನರ್ತಿಸುತ್ತಿರುವ ವೇದಾಂತವೆಂಬ ಉಪವನದಲ್ಲಿ ವಿಹಾರ ರಸಿಕನಾದ ನೀಲಕಂಠನೆಂಬ ನವಿಲನ್ನು ಹೆಸರುತ್ತೇನೆ. ಸಂಧ್ಯಾ ಧರ್ಮ ದಿನತ್ಯಯೋ ಹರಿತರಾಗಾತ ಪ್ರಭುತಾನ ಕರ್ವಾನೋ ವಾರಿದ ಘರ್ಷಿತಂ ವಿವಿಷಧಾಂ ವೃಷ್ಟಿಷ್ಟಟಾ ಚಂಚಲ
परितोष्पबाष्पविदधीरुष्टि मयूरी शिवा यस्मिन्नुज्ज्वलताण्डवं विजयते तं नीलकण्ठं भजे. ಸಂಧ್ಯಾಕಾಲವೇ ಭೀಷ್ಮ ದಿನಗಳ ಕೊನೆ. ಹರಿಯು ತನ್ನ ಕೈಗಳಿಂದಲೇ ಬಾರಿಸುತ್ತಿರುವ ದೊಡ್ಡ ಮದ್ದಲೆ ಶಬ್ದವೇ ಮೇಘದರ್ಶನೆ. ನೋಡುತ್ತಿರುವ ದೇವತೆಗಳ ಕಣ್ಣಿನ ಕಾಂತಿಯೇ ನಿಂತು ಭಕ್ತರು ಸಂತೋಷದಿಂದ ಸುರಿಸುತ್ತಿರುವ ಅಶ್ರುಗಳೇ ಮಳೆ. ಪಾರ್ವತಿಯೇ ಎಂದು ನವಿಲು. ಇಂಥ ಸ್ಥಿತಿಯಲ್ಲಿ ಯಾವನ ಉಜ್ವಲವಾದ ತಾಂಡವ ನೃತ್ಯವು ನಿರ್ಮಿಸುತ್ತಿದೆಯೋ ಅಂತ ನೀಲಕಂಠನ ನರವಿಲನ್ನು ಬಯಸುತ್ತೆ. ಆಜ್ಞಾಯ ಇತರತೆ ಜತೆ ಶ್ರುತಿ ಪದೈವೇದ್ಯಾಯ ಸಾಧ್ಯಾಯತೆ ವಿದ್ಯಾನಂದಮಣಾತ್ಮನೆ ತ್ರಿಜಗತಾ ಸಂರಕ್ಷಣೋದ್ಯೋಗಿನಿ ದೇಯಾಯ ಕಿಲ ಯೋಗಿನಿ ಸುರಗಣೈರ್ಗೇಯಾಯ ಮಾಯಾವಿನಿ ಸಮ್ಯಕ್ ತಾಂಡವ ಸಂಭ್ರಮಾಯ ಜಗಿನಿ ಸೇಯಂ ನದಿ ಶಂಭವೇ. ಆದಿಕಾರಣನಾದ ಅಮಿತಾ ತೇಜೋಯುಕ್ತನಾದ ಶ್ರುತಿಯ ಪದಗಳಿಂದ ತಿಳಿದು ಬರತಕ್ಕ ಸಕಲ ಸಾಧನಗಳಿಗೆ ಏಕಮಾತ್ರ ಲಕ್ಷ್ಯವಾದ ಜ್ಞಾನಾನಂದಮಯನಾದ ಮೂರ್ತಿಗಳನ್ನು ಸಂರಕ್ಷಿಸುವುದರಲ್ಲಿ ತೊಡಗಿರುವ ಧ್ಯಾನಯೋಗ್ಯನಾದ ಸಕಲ ಯೋಗಿಗಳಿಂದಲೂ ದೇವತೆಗಳಿಂದಲೂ ಸ್ತುತಿಸಲ್ಪಡುವ ಮಾಯಾಧೀಶನಾದ ಉತ್ತಮವಾದ ತಾಂಡವ ನಾಟ್ಯದ ಆನಂದಾಸೆಯುಳ್ಳವನಾದ ಜಟಾಧಾರಿಯಾದ ಶಂಭುವಾದ ನನಗೆ ಈ ನಮಸ್ಕಾರವಿರಲಿ. ನಿತ್ಯಾಯ ತ್ರಿಗುಣಾತ್ಮನೆ ಉಡಗಿಸೆ ಸಾಧ್ಯಾಯಿನಿ ಶ್ರೇಯಸೆ ಸತ್ಯಾಯಾದಿ ಕುಟುಂಬಿನೆ ಮುನಿವನ ಪ್ರತ್ಯಕ್ಷ ಚಿನ್ನೋದಯೇ ಮಾಯಾ ಪ್ರತ್ಯ ಜಗತ್ರಯಾಯ ಸಕಲ ಮಾಯಾಂತ ಸಂಚಾರಿಣಿ ಸಾಯಿಂ ತಾಂಡವ ಸಂಭ್ರಮಾಯ ಜಟಿನಿ ಸೇಯಂ ನದಿ ಶಂಭವೇ. ನಿತ್ಯನು ತ್ರಿಗುಣಾತ್ಮನು ಉಪರಗುಪ್ತಿಯು ಕಾತ್ಯಾಯನಿಗೆ ಶ್ರೇಯ ರೂಪನು ಸತ್ಯ ಸ್ವರೂಪಿಯು ಆದಿಸುಪುತ್ರಿಯು ಮುನಿಗಳ ಮನಸ್ಸಿನಲ್ಲಿ ಪ್ರಕಟವಾದ ಚಿಕ್ಕೂರ್ತಿಯುಳ್ಳವನು ಮಾಯೆಯಿಂದ ತ್ರಿಕೋಲಗಳನ್ನು ಸೃಷ್ಟಿಸುವವನು ಸಕಲ ವೇದಾಂತ ಪ್ರತಿಪಾದ್ಯನು ಸಾಯಂ ನೃತ್ಯದಲ್ಲಿ ತೊಡಗಿರುವವನು ಜಟಾಧಾರಿಯಾದ ಶತ್ರುವಿಗೆ ಈ ನಮಸ್ಕಾರವಿರಲಿ. ನಿತ್ಯಂ ಸೋದರ ಪೂರ್ಣಾಯ ಸಕಲಾನುಷ್ಠಿತ ವಿದ್ದಾಶಯ ವ್ಯರ್ಥಂ ಪರ್ಯಟನಂ ಕರೋಮಿ ಭವತಃ ಸೇವಾಂ ನ ಜಾನೆ ವಿಧೋ ಮನ್ಮಾತರ ಪುಣ್ಯ ಪಾಪ ಬಲಕ ತ್ವಂ ಸರ್ವಸರ್ವಾಂತರ ಸೇವೈಕೇನ ವಾ ಪಶುಪತೆ ಹೇ ರಕ್ಷಣೆಯೋತ್ಸಹಂ. ಇದುವೇ ತನ್ನ ಉದಾರ ಪೂಜನಕ್ಕಾಗಿ ಧನಪೇಕ್ಷೆಯಿಂದ ಪೂಜೆ ಎಲ್ಲರ ಬಳಿಗೂ ವ್ಯರ್ಥವಾಗಿ ಅರಿಯುತ್ತಿತ್ತು. ನಿನ್ನ ಸೇವೆಯನ್ನು ಮಾತ್ರ ಅರಿತಿಲ್ಲ. ಏ ಕರ್ಮನೆ, ನನ್ನ ಜನ್ಮಾಂತರದ ಪುಣ್ಯ ಪರಿಪಾಕದಿಂದ ಈ ಸರ್ವಾಂತರಿಯಾಗಿ ನನ್ನ ಇದೆ ಯೋಗ್ಯ. ಒಬ್ಬನೇ ಆಗಿದ್ದರು ಪೂರ್ಣ ಪಠಿತನ್ನು ನಡೆಸಿಕೊಂಡೆ ಸತ್ಯ ಮನಸ್ಸನ್ನು ಕಾಣಿಸುತ್ತಿದ್ದಾರೆ. ಆದರೆ ಮುಖ್ಯ ಪ್ರಭೆಗೊಳ್ಳುವನಾಗಿದ್ದರು ಹೀಗೆ ನನಗೆ ತಿಳಿದುಕೊಳ್ಳುತ್ತಿಲ್ಲ. ನನ್ನ ಅಜ್ಞಾನಾಂಧಕಾರವು ಅದೆಷ್ಟು ನಿಬಿಡವನ್ನು ಬರೆದಿರುವುದು ಅದೆಲ್ಲವನ್ನು ಕಾರುಣ್ಯ ನಿಂತ ಹೋಗಲಾಡಿಸಿ ನೇರವಾಗಿ ಪ್ರಕಟನಾದ ಪದ್ಮವನಂ ಸಮಿತ್ಯತ ನೀಲಾಂಬುದಂ ಚಾತಕಃ ಭೋಗಃ ಭೋಗನದಪ್ರಿಯಂ ಪ್ರತಿದಿನಂ ಚಂದ್ರಂ ಚಕೋರಸ್ಸದಾ ನೇತೋ ವಾಂಚತಿ ಮಾಮಕಂ ಪಶುಪತೆ ಮಾರ್ಗ ಮೃತ್ಯುಂ ವಿಮೋ
ज्ञातभवत्पदाब्जयुगलम् कैवल्यसौख्यप्रदम् ಎಲೆ ಪಶುಪತಿ ಯೋಗೀನಾಥ ಹಂಸವು ಪದ್ಮವನವನ್ನು ಜಾತಕ ಪಕ್ಷಿಯನ್ನು ನೀಲಮೇಘವನ್ನು ಚಿತ್ರವಾಕವು ಸೂರ್ಯನನ್ನು ಚಕೋರವು ಚಂದ್ರನನ್ನು ಹೇಗೆ ಬೆಳಕಿನವೂ ಇಚ್ಛಿಸುತ್ತದೆಯೋ ಹಾಗೆಯೇ ನಿಸ್ವಾರ್ಥದಿಂದ ಅರಸಲ್ಪಟ್ಟ ಮತ್ತು ಮೋಕ್ಷ ಸುಖವನ್ನು ಕೊಡುವ ನಿನ್ನ ಪಾದ ಕಮಲ ಯುದ್ಧವನ್ನು ನನ್ನ ಚಿತ್ತವು ರುತಃ ಕ್ರಮೇಣ ಪ್ರತಿಪಶ್ಚಾಯಂ ಕರೋರುಚಿತೋ ಏಷಃ ಸ್ವಸ್ಥಗೃಹಂ ಬೃಹತ್ತಮತಿದೀನಃ ಪ್ರಭುಂ ಧಾರ್ಮಿಕಂ ದೀಪಂ ಸಂತಮಸ್ಮಕಾಕುಲಶ್ಚ ಸಿಹಿನಾಂ ದೀಸಾವಸಂತತಾ ಏಷಃ ಸರ್ವಭಯಾಪಹಂ ವ್ರಜಸುಖಂ ಸಂಪ್ರೋಪದಾಂಬೋರುಹಂ ನೀರಿನಲ್ಲಿ ಸಿಕ್ಕಿಕೊಂಡಿರುವವನು ತಡವನ್ನು ಆಯಾಸದಿಂದ ದಾರಿಹೋಗನ್ನು ಮರದ ನೆರಳನ್ನು ಮಳೆಯಿಂದ ಎದುರಿಸುವನು ಒಳ್ಳೆಯ ಮನೆಯನ್ನು ಬಸದಿಯು ಗೃಹವನ್ನು ನೀರನ್ನು ಸಾರ್ವಜನಿಕನಾದ ಪ್ರಭುವನ್ನು ನಾಡಾಂಗನಾದಿಂದ ತೊಳೆದುಕೊಳ್ಳುವನು ತಿನ್ನುವನ್ನು ಜಗೀಸಿ ಬರುವುದನ್ನು ಬೀದಿಯನ್ನು ಬೇದಿಯಾಗಿಸುವನು ಆಗಿದೆ ಸಕಲ ಯಥಾ ತಥಾ ಪಶುಪತಿ ಈ ಲೋಕದಲ್ಲಿ ಅಪ್ಪೋರದ ಬೀಜಗಳು ಪುನಃ ಅದೇ ಮರವನ್ನು ಪೂಜೆಯು ಆಯಸ್ಕಾಂತ ಶಿಲೆಯನ್ನು ಮದುವೆಯು ತನ್ನ ಪತಿಯನ್ನು ಬಳ್ಳಿಯು ಮರವನ್ನು ನದಿಯು ಸಮುದ್ರವನ್ನು ಹೇಗೆ ಆಶ್ರಯಿಸುತ್ತವೆಯೋ ಹಾಗೆ ಮನೋವೃತ್ತಿಯು ಪಶುಪತಿಯ ಪಾದಾರದಿಂದ ಸ್ವಯವನ್ನು ಬರಿಕಾರಿ ಸದಾ ಅವುಗಳಲ್ಲಿ ಇದ್ದರೆ ಅದು ಭಕ್ತಿ ಎನ್ನುತ್ತದೆ.